काशी विश्वनाथन सन्निधियल्लि प्रधानी नरेंद्र मोदी विराट प्रदर्शनवन्न तोरिसोदक्के सिद्धरागिद्दारे। इवत्तु काशियल्लि बृहत् रोड शो गे चालनेयन्न नीडुत्ता इद्दारे प्रधानी नरेंद्र मोदी। मध्याह्न काशी विश्वनाथन देवस्थानदल्लि विशेष पूजे नडेसलिरुव मोदी नंतर बनारस विविगे तेरळि पंडित मदन मोहन मालवीय प्रतिमेगे मालार्पणेयन्न माडलिद्दारे। बळिक काशिय बीदिगळल्लि मोदियिंद भर्जरी रोड शो नडेयुत्ते। वाराणसी लंका घाट अस्सी घाट सोनारपुर मदनपुर नमो शो इरलिदे। संजे दशाश्वमेध घाटली गंगा माते नरेंद्र मोदी गंगारतिया कूड़ा नडस्तारे। वाराणसी रोड शो यशस्वीगे अमित शा प्लान भर्जरी सिद्धते नडसिदे। एल्लेल्लू मोदी जप केळि बर्ता इदे। इडी देगुल नगरी केसरी मयवागिदे। नाळे कालभैरवनिगे पूजे सल्लिसि वाराणसी नमो नामपत्रवन्न सल्लिस्तारे। ನಾಳೆಯೂ ಕೂಡ ನರೇಂದ್ರ ಮೋದಿ ಅವರ ರೋಡ್ ಶೋ ಇರುತ್ತೆ। ಮೋದಿ ಜಿ ಕೋ ತೋ ಜೀತನಾ ಹೈ, ಅವಶ್ಯ ಜೀತನಾ ಹೈ, ಕ್ಯೋಂಕಿ ಯೆ ಸಿರ್ಫ್ ಔರ್ ಸಿರ್ಫ್ ಯಹಾಂ ಕೆ ಹಮ್ ಯಹಾಂ ಪೆ ಸಾಂಸದ್ ನಹೀಂ, ಹಮಾರೆ ಪ್ರಧಾನ ಮಂತ್ರಿ ಭೀ ಹೈ, ಔರ್ ಯೆ ಮೇರಾ ದೂಸರೇ ಬಾರ್ ಮೈ ವೋಟ್ ದೇನೆ ಜಾ ರಹಾ ಹೂಂ, ಔರ್ ಮುಝೆ ಬಹುತ್ ಗರ್ವ ಮಹಸೂಸ್ ಹೋತಾ ಹೈ ಕಿ ಮೈ ಸಿರ್ಫ್ ಅಪ್ನೆ ಸಾಂಸದ್ ಕೋ ನಹೀಂ ಬಲ್ಕಿ ಅಪ್ನೆ ಪ್ರಧಾನ ಮಂತ್ರಿ ಕೋ ಭೀ ಚುನ್ತಾ ಹೂಂ, ಇಸ್ಕಾ ಮುಝೆ ಬಹುತ್ ಗರ್ವ ಹೈ, ಔರ್ ಯೆ ಏಕ ಯುಗ ಪುರುಷ ಹೈ, ಅಗರ್ ಕಹಾ ಜಾಯೆ ತೋ ಯೆ ಏಕ ಯುಗ ಪುರುಷ ಹೈ ಜಿನ್ಹೇ जिनकी तुलना किसी से नहीं की जा सकती। नरेंद्र मोदी जी इस बार पुनः प्राइम मिनिस्टर बनेंगे, इसमें कोई दो राय नहीं है। विकास के सदपुर में बता रहा हूँ, अप्रैल 2018 को टाटा को उन्होंने पहले कहा था और टाटा ने विश्वविद्यालय को पैसा दिया, दो साल घुमाया, सात महीने में 10 तल्ला बिल्डिंग कैंसर हॉस्पिटल टाटा ने बना दिया। चार कदम पर आइए, मैं दिखा देता हूँ, यही है। विश्व में कोई कंट्रैक्टर कंस्ट्रक्शन कंपनी ने नहीं बनाया, सात महीने में 10 तल्ला बन गया, देख लीजिए। अब इससे बड़ा विकास क्या चाहिए, इससे बड़ा विकास क्या चाहिए, बताइए ना। मोदी जी कोई चाल नहीं है, वो एकदम निर्विरोध जीत रहे हैं बम्पर वोटों से कोई। लेकिन मोदी जी ने इतना काम किया बनारस के लिए, स्वच्छता को लेकर, आवास को लेकर, गरीबों का आवास देना, गैस सिलेंडर देना, सड़कें सही करना, बिजली की व्यवस्था, बहुत ही इन 5 सालों में एकदम बनारस का कायाकल्प पलट गया है। यहाँ पर रोड लाइट, बुनकरों की समस्या, बंदरगाह या एयरपोर्ट, मतलब हर प्रकार की जो सुविधाएं हैं हमारे बनारस में, इसके पहले कभी भी न हुआ है। और हाँ, अभी धरातल पर सब काम दिखाई पड़ रहा है। और इस आज के दिन जो हम लोग मना रहे हैं वो एक उत्सव की तरह से मना रहे हैं। हमारे सांसद जी आज आ रहे हैं, एक उत्सव और जश्न की तरह से हम लोग यहाँ पर बनारस के अंदर उनका स्वागत करने के लिए तैयार हैं। बनारस के लोग काम देखते हैं, विकास देखते हैं, जो काम उन्होंने किया है हमारे सांसद जी ने वो दिखाई पड़ रहा है। आज मोदी मिलना चाहते हैं, अगर हम लेट से आते तो हम आगे नहीं पहुंच पाते, बहुत भीड़ होने वाली है, अगर हम लेट से आते तो यहाँ पे नहीं पहुंच पाते, इसलिए हम लोग सुबह से इंतजार कर रहे हैं। उनकी रैली 3 बजे से स्टार्ट है 6 किलोमीटर के लिए, और फिर वो शाम में आते अटेंड करेंगे। इस बार वो सेकंड टाइम यहाँ से वाराणसी कंस्टिट्यूएंसी से लोकसभा के लिए नॉमिनेशन कर रहे हैं। ಓಕೆ, ಪಬ್ಲಿಕ್ ಟಿವಿ ತಂಡ ಕೂಡ ವಾರಣಾಸಿಯಲ್ಲಿದೆ, ಅಲ್ಲಿಂದ ನೇರ ದೃಶ್ಯಾವಳಿಗಳನ್ನು ನೋಡೋಣ, ಮಾಹಿತಿಯನ್ನು ಪಡೆಯೋಣ. ನನ್ನ ಕೊಲೀಗ್ ಶಬೀರ್ ನನ್ನ ಜೊತೆ ಇವಾಗ ಜಾಯ್ನ್ ಆಗ್ತಾ ಇದ್ದಾರೆ. ಶಬೀರ್, ವಾರಣಾಸಿಗೆ ನರೇಂದ್ರ ಮೋದಿ ಅವರು ಎಷ್ಟು ಗಂಟೆಗೆ ಆಗಮಿಸ್ತಾರೆ, ಆ ರೋಡ್ ಶೋ ಎಲ್ಲೆಲ್ಲಿ ಆಯೋಜನೆಯಾಗಿದೆ, ಅದಕ್ಕೋಸ್ಕರ ಸಿದ್ಧತೆಗಳು ಹೇಗೆ ನಡೀತಾ ಇದೆ? ಅರವಿಂದ್, ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ವಾರಣಾಸಿಗೆ ಆಗಮಿಸ್ತಾರೆ. ಅದಾದ ಬಳಿಕ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದು ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. ಅದಾದ ಬಳಿಕ ಸುಮಾರು 7 ಕಿಲೋಮೀಟರ್ನಷ್ಟು ಆ ಬೃಹತ್ ರೋಡ್ ಶೋ ಅನ್ನ ಹಮ್ಮಿಕೊಳ್ಳಲಾಗಿರುವಂತದ್ದು. ದೆಹಲಿಯ ವಿವಿಧ ಬಿಜೆಪಿಯ ನಾಯಕರ ಜೊತೆಗೆ ಏನು ಮೋದಿ ರೋಡ್ ಶೋ ಅನ್ನ ಮಾಡ್ತಾರೆ. ಅಮಿತ್ ಶಾ ಕೂಡ ಇರ್ತಾರೆ, ಗೃಹ ಸಚಿವ ರಾಜನಾಥ್ ಸಿಂಗ್ ಅವರು ಇರ್ತಾರೆ, ಜೊತೆಗೆ ಏನು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ 7 ಕಿಲೋಮೀಟರ್ ಲಂಕಾ ಘಾಟ್ ಆಗಿರ್ಬೋದು, ಅಸ್ಸಿ ಘಾಟ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಘಾಟ್ಗಳ ಮೂಲಕ ಒಟ್ಟು 7 ಕಿಲೋಮೀಟರ್ ಬೃಹತ್ ರೋಡ್ ಶೋ ಬರುತ್ತೆ. ಅದಾದ ಮೇಲೆ ಈಗ ನಾನು ದೃಶ್ಯಾವಳಿಗಳಲ್ಲಿ ಏನು ತೋರಿಸ್ತಿದ್ದೀನಿ, ದಶಾಶ್ವಮೇಧ ಘಾಟ್ ಅಂತ, ಇಲ್ಲಿಗೆ ಬಂದು ಏನು ಒಂದು ರೋಡ್ ಶೋ ಅಂತ್ಯ ಆಗುತ್ತೆ. ಇಲ್ಲಿ ಸಂಜೆ 6 ಗಂಟೆಗೆ ಒಂದು ಮಹಾಮಂಗಳಾರತಿ ಇರುತ್ತೆ, ಮಹಾರತಿ ಇರುತ್ತೆ. ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 6 ಗಂಟೆಗೆ ಮಹಾರತಿಯನ್ನ ನೆರವೇರಿಸ್ತಾರೆ. ಅಲ್ಲಿಗೆ ಇವತ್ತಿನ ರೋಡ್ ಶೋ ಅಂತ್ಯ ಆಗುತ್ತೆ. ಸುಮಾರು 3 ಗಂಟೆಗಳ ಕಾಲ ರೋಡ್ ಶೋ ನಡೆಯುವಂತ ಸಾಧ್ಯತೆ ಇರುವಂತದ್ದು. ಸಂಜೆ 6 ಗಂಟೆಗೆ ಇಲ್ಲಿ ಮಹಾ ಆರತಿಯನ್ನ ಮಾಡೋ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಅನ್ನ ಅಂತ್ಯ ಮಾಡ್ತಾರೆ. ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ಳಾಗ್ತಾ ಇದೆ. ಮೇಲ್ಗಡೆ ದೃಶ್ಯಾವಳಿಗಳನ್ನ ನೋಡ್ಬೋದು ಯಾವ ರೀತಿಯಾಗಿ ಏನು ಒಂದು ಅಚ್ಚುಕಟ್ಟಾಗಿ ಈಗ ತಯಾರಿಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಸ್ವಚ್ಛತೆ ಕಾರ್ಯಗಳು ಕೂಡ ನಡೀತಾ ಇದಾವೆ. ವಿಶೇಷವಾಗಿ ಹೂವಿನ
ಹೂವಿನ ಅಲಂಕಾರಗಳನ್ನು ಈಗಾಗಲೇ ಮಾಡಿರುವಂತದ್ದು, ಮತ್ತೊಂದು ಕಡೆ ಈ ಭಾಗದಲ್ಲಿ ಗಣ್ಯರಿಗೆ ಆಸನದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಿದ್ದೀರಿ ಏನು ಆಸನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ರೋಡ್ ಶೋವನ್ನು ಮುಗಿಸ್ಕೊಂಡು ಬರುವಂತಹ ಎಲ್ಲ ನಾಯಕರು ಕೂಡ ಇಲ್ಲಿ ಆಸೀನರಾಗ್ತಾರೆ. ಕೆಲವೇ ಕೆಲವು ಜನರಿಗೆ ಅಂದ್ರೆ ಪ್ರಮುಖ ನಾಯಕರಿಗೆ ಮಾತ್ರ ಇಲ್ಲಿ ಪ್ರವೇಶವನ್ನು ಕಲ್ಪಿಸಲಾಗಿರುವಂತದ್ದು. ಇಲ್ಲಿ ಪ್ರಮುಖ ನಾಯಕರು ಕೂತ್ರೆ ಅದರಲ್ಲೂ ಕೂಡ ಟಾಪ್ ಗ್ರೇಡ್ ಒನ್ ಏನು ನಾಯಕರು ಬರ್ತಾರೆ ಅವರಿಗೆ ಆ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂತದ್ದು ದೃಶ್ಯಾವಳಿಗಳಲ್ಲಿ ನಾನು ತೋರಿಸ್ತಿದ್ದೀನಿ. ಆ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂತದ್ದು, ಅದರ ಪಕ್ಕದಲ್ಲಿ ಏನು ಒಂದು ವೇದಿಕೆ ಕಾಣಿಸ್ತಾ ಇದೆ, ಅಲ್ಲಿ ಮೋದಿ ಅವರು ನಿಂತ್ಕೊಂಡು ಗಂಗಾರತಿಯನ್ನ ಮಾಡ್ತಾರೆ. ಸಂಜೆ 6 ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತದೆ. ನನ್ನ ಮತ್ತೊಂದು ಭಾಗದಲ್ಲಿ ಈ ಭಾಗದಲ್ಲೂ ಕೂಡ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಕೂಡ ಡಿಜಿಟಲ್ ತಂತ್ರಜ್ಞಾನವನ್ನ ಬಳಸಿ ಮೋದಿಯವರ ಕಳೆದ 5 ವರ್ಷಗಳಿನ ಸಾಧನೆಗಳೇನು ಅನ್ನೋದನ್ನ ಪ್ರದರ್ಶನಕ್ಕೆ ಮಾಡಲಿದ್ದಾರೆ. ಸಂಜೆ 5 ಗಂಟೆ ಮೇಲ್ಪಟ್ಟು ಅದನ್ನ ಏನು ಚಾಲನೆಯನ್ನ ಮಾಡ್ತಾರೆ. ಈಗಾಗಲೇ ಸಾಕಷ್ಟು ಜನರು ಕೂಡ ಇಲ್ಲಿ ಬರ್ತಾ ಇರುವಂತದ್ದು, ಮೋದಿಯವರು ಕೂಡ ಇಲ್ಲಿ ಬರ್ತಾ ಇರೋದ್ರಿಂದ ಸಂಜೆವರೆಗೂ ಕಾದು ಅವರು ಗಂಗಾರತಿಯನ್ನ ಮಾಡೋದನ್ನ ನೋಡಿ ಹೋಗ್ಬೇಕು ಅನ್ನೋದು ಇಲ್ಲಿ ಪ್ರವಾಸಿಗರ ಈಗ ಆಶಯ ಕೂಡ. ಅರವಿಂದ್ ಶಬೀರ್, ಒಂದು ಪ್ರಶ್ನೆ, ಈಗಾಗಲೇ ತಾವು ಕೂಡ ನಿನ್ನೆಯಿಂದ ವಾರಣಾಸಿಯಾದ್ಯಂತ ಓಡಾಡ್ತಾ ಇದ್ದೀರಾ, ಜನರನ್ನ ಮಾತನಾಡಿಸ್ತಾ ಇದ್ದೀರಾ, ಜನರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಏನು, ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೋದಿಯಿಂದ? ಕಳೆದ 5 ವರ್ಷಗಳಲ್ಲಿ ವಾರಣಾಸಿಗೆ ಏನಾದರೂ ತುಂಬ ಸಹಾಯವನ್ನು ಮಾಡಿದಾರಾ? ಏನು ಹೇಳ್ತಾರೆ ಅಲ್ಲಿನ ಜನ? ಅರವಿಂದ್, ಬಹಳ ಪ್ರಮುಖವಾಗಿ ವಾರಣಾಸಿಯ ಜನ ಹೇಳ್ತಿರುವಂಥದ್ದು ಅಭಿವೃದ್ಧಿಯನ್ನು ನೋಡಿ ನಾವು ಓಟ್ ಹಾಕ್ತೇವೆ, ಮತವನ್ನು ಹಾಕ್ತೇವೆ ಅನ್ನೋದು ಅವ್ರ ಮಾತು. ಕಳೆದ 5 ವರ್ಷಗಳ ಹಿಂದೆ ಸಾಕಷ್ಟು ಜನ ಸಂಸದರು ಬಂದು ಹೋದ್ರು, ಆದರೆ ವಾರಣಾಸಿ ಅಭಿವೃದ್ಧಿ ಆಗಲಿಲ್ಲ. ಅದರಲ್ಲೂ ಕೂಡ ಬಹಳ ಪವಿತ್ರವಾದಂಥ ನದಿ ಗಂಗಾ ನದಿ ಇಲ್ಲಿರುವಂಥದ್ದು, ಅದೊಂದು ಅಶುದ್ಧದಿಂದ ಕೂಡಿತ್ತು, ಅದನ್ನು ಶುದ್ಧ ಮಾಡ್ತೀವಿ ಅಂತ ಸಾಕಷ್ಟು ಜನ ಭರವಸೆ ಕೊಟ್ಟರು ಕೂಡ ಆ ಕಾರ್ಯಗಳಾಗಿರಲಿಲ್ಲ. ಆದರೆ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ, ಅವರು ಪ್ರಧಾನಿ ಆದ ಮೇಲೆ ನಮಾಮಿ ಗಂಗೆ ಅನ್ನೋ ಯೋಜನೆ ಮೂಲಕ ಗಂಗಾವನ್ನು ಶುದ್ಧೀಕರಣ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಅದರ ಜೊತೆಗೆ ಇಲ್ಲಿ ಬಹಳ ಪ್ರಮುಖವಾದಂತಹ ದೇವಸ್ಥಾನ ಏನು ಕಾಶಿ ವಿಶ್ವನಾಥನ ಸನ್ನಿಧಾನ, ಅಲ್ಲೂ ಕೂಡ ಒಂದು ಬೃಹತ್ 600 ಕೋಟಿ ವೆಚ್ಚದಲ್ಲಿ ಒಂದು ಬೃಹತ್ ಕಾರಿಡಾರ್ ಅನ್ನ ಇಲ್ಲಿ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಸ್ವಚ್ಛ ಭಾರತ ಮಿಷನ್ ನಡಿ ಸಾಕಷ್ಟು ಸ್ಮಾರ್ಟ್ ಸಿಟಿಯಲ್ಲಿ ಆಯ್ಕೆ ಆಗಿರುವಂತದ್ದು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಕೂಡ ಇಲ್ಲಿ ಮಾಡಲಾಗ್ತಿದೆ. ಕಳೆದ 5 ವರ್ಷಗಳಲ್ಲೂ ಕೂಡ ಸ್ಥಳೀಯರು ಹೇಳೋ ಪ್ರಕಾರ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಿದಾವೆ. ಹಾಗಾಗಿ ನಾವು ಈ ಬಾರಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬೆಂಬಲಿಸ್ತೀವಿ ಅನ್ನೋ ಮಾತುಗಳನ್ನ ಕೆಲವರು ಹೇಳ್ತಿದ್ದಾರೆ. ಕೆಲವರು ಇನ್ನು ಕಾಂಗ್ರೆಸ್ ಮತ್ತೆ ಮಹಾಗಠಬಂಧನದಿಂದ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ತೀವಿ ಅನ್ನೋ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಯಾಕೆ ಬೆಂಬಲಿಸ್ತೀರಿ ಅನ್ನೋ ಒಂದು ಪ್ರಶ್ನೆಗಳು ಬಂದಾಗ, ಅವರು ಕೇವಲ ಸಂಸದರಲ್ಲ, ಪ್ರಧಾನಿಯಾಗಿರೋದ್ರಿಂದ ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ರೆ ಮತ್ತಷ್ಟು ಕೆಲಸಗಳನ್ನ ಇಲ್ಲಿ ನಾವು ನಿರೀಕ್ಷೆ ಮಾಡಬಹುದು ಅನ್ನೋದು ಸ್ಥಳೀಯರ ಅಭಿಪ್ರಾಯ. ಶಬೀರ್, ಥ್ಯಾಂಕ್ ಯು, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.